ಪಂಚಪಾಂಡವರ ಪತ್ನಿಯಾಗಿದ್ದರೂ ಸಹ ಈ ನನ್ನ ಬಿಚ್ಚಿರುವ ಮುಡಿಯನ್ನು ಕಟ್ಟಿಸುವವರು ಯಾರೂ ಇಲ್ಲದಾಯಿತು. ನಿಮಗಾದ್ರೂ ಈ ನಿಮ್ಮ ಸಹೋದರಿ ಕಷ್ಟವೇ ನಿಮ್ಮದು ಅರಿವಾಗುತ್ತಿಲ್ಲವೇ ದೇವ? ಎಲ್ಲಿರುವಿರಿ? ಬೇಗನೆ ಬಂದು ನನ್ನ ಕಷ್ಟವನ್ನು ಪರಿಹರಿಸಿ ಕಾಪಾಡಬಾರದೆ ತಂದೆ. ದ್ರೌಪದಿ, ಕಳೆದ ದುಃಖದ ದಿನಗಳನ್ನು ನೆನೆದು ನಿನ್ನ ಮನಸ್ಥೈರ್ಯವನ್ನು ನಾಶ ಮಾಡಿಕೊಳ್ಳುತ್ತಿರುವೆಯ. ಶಾಂತಳಾಗು ಮನೋಹರೇ, ಶಾಂತಳಾಗು. ನಿನ್ನ ಬಹುದಿನದ ದುಃಖವು ಬಹುಬೇಗ ದೂರವಾಗುವ ಕಾಲ ಸನ್ನಿಹಿತವಾಗಿರುವುದು. ಶಾಂತಳಾಗು ಮನೋಹರೇ, ಶಾಂತಳಾಗು. ಏನನ್ನು ಹೇಳುತ್ತಿರುವೆ? ಜಯಿಸಲು ಅಪಮಾನವ, ತಡೆಯನು ಮನದೊಳು ಕೋಪವ ನಾನು
ಪಾಂಚಾಲೆ ದೊರದಾದ ರುಡನ ಪುಡಿ ಪುಡಿ ಗೈವೆ ಪಾಂಚಾಲಿ ದೊರದಾದ ರುಡನ ಪುಡಿ ಪುಡಿ ಗೈವೆ ಸೈತಾನು ಅಪಮಾನವ ತಡೆಯನು ಮನದಳು ಕೋಪವನ ಸೈತಾನು ಅಪಮಾನವ ಅಗ್ರಜ ಗೌರವನ ಕೊಡೆಯನ್ನು ಮುರಿದು ತುರುಳ ತುಷಾರನ ಕರುಳನು ಬಗೆದು ಗೌರವನ ಕೊಡೆಯನ್ನು ಮುರಿದು ತುರುಳ ತುಷಾರನ ಕರುಳನು ಬಗೆದು ತೊರದ ತುರುಳರ ಪುಡಿ ಪುಡಿ ಗೈವೆ ತೊರದ ತುರುಳರ ಪುಡಿ ಪುಡಿ ಗೈವೆ ಸೈಸನು ಅಪಮಾನವ ತಡೆಯನು ಮನದೊಳು ಕೋಪವನ ಸೈಸನು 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 ಅಪಮಾನವ ಶಾಂತಿ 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 ನಿನ್ನ ಬಿಟ್ಟೆಲುವಣ್ಣ ನಿನ್ನ ಹುಚ್ಚುತನದ ಭ್ರಾಂತಿ ದರ್ಪದ ಕುಡಿ ಕೆತ್ತಿಸುವುದು ದಿಟ್ಟದರ ಅಡ್ಡ ತೊಳೆದು ಅಡ್ಡಗಟ್ಟಿ ಬಂದವರ ಎಡಬಯವೆ ಪ್ರಚಂಡ ಬಾಬಲುಳ್ಳ ಪಾಂಡವರು ಓ ದಾಯಾದಿಗಳ ರುಂಡ ಮುಂಡಗಳನ್ನು ಕತ್ತರಿಸದ ಬಿಡರು ತೊಡೆ ತಟ್ಟಿ ದ್ರೌಪದಿ ಬಾ ನನ್ನ ತೊಡೆ ಮೇಲೆ ಕುಳಿತುಕೊಂಡನಲ್ಲ ಆ ನನ್ನ ಕುರುಡನ ಮಗ ಅವನ ದರ್ಪ ಎಷ್ಟರ ಮಟ್ಟಿಗಿರಬೇಕು ನೋಡಲೇಬೇಕು ಅಗ್ರಜ ಭೀಮಸೇನ ವಿಷಪ್ರಾಸನ ಸರ್ಪ ಬಂದ ಕೈಯಲ್ಲಾರದೆ ಏಡಿಗಳಂತೆ ತಲೆಮರೆಸಿಕೊಂಡು ಮಾಡಿದ ಮೋಸ ಇವೆಲ್ಲವೂ ನಿಮ್ಮ ಚಿತ್ತಕ್ಕೆ ಕಿಚ್ಚೋಚಿಲ್ಲವೇ? ಇವುಗಳನ್ನು ಒಮ್ಮೆ ಆದರೂ ಸ್ಮರಿಸಿಕೊಳ್ಳಿರಿ. ಅವರೆಂತ ಪ್ರಭುವಾದರೂ ಸರಿಯೇ, ಕೋಟ್ಯಾಧೀಶ್ವರ ಸೈನ್ಯವು ಬಂದರೂ ಸರಿಯೇ, ಸೋಟಿ ಇಲ್ಲದ ಭೀಕರ ರಕ್ತಧಾರೆಯನ್ನು ಹೊರಸದ ಬಿಡಲು ಈ ಪ್ರಚಂಡ ಭೀಮ. ಪರ ಕುರುಕುಲ ಮಕ್ಕಳು ಹಿಡಿದೆಂದು ಗುಣವಹಿಸಿದನು ಪಡವಿಯಳು ಪಾಂಚಾಲಿ. ಪರ ಕುರುಕುಲ ಮಕ್ಕಳು ಹಿಡಿದೆಂದು ಗುಣವಹಿಸುವೆನು ಪಡವಿಯಳು. ಕಡಲ ಕಡೆ ದುಡಿವ ಚಡಗರದಿ ಕಡಲ ಕಡೆ ದುಡಿವ ಚಡಗರದಿ ಬಿಡುಕು ತೀರ್ಪೆನ್ನು ವಿಧ ವಿಧದಿ ವಿಧದಿ ಮದಾಂಧ ಕುರುಕುಲ ವಿಧಾರಿಪೆ ಹೊರ ಮದಾಂಧ ಕುರುಕುಲ ವಿಧಾರಿಪೆ ಹೊರ ಕುರುಕುಲ ಮಕ್ಕಳ ದಿಡನೆಂದು ಗುಣವಹಿಸುವೆನು ಪಡವಿಯಳು ಗುಣವಹಿಸುವೆನು ಪಡವಿಯಳು ಗುಣವಹಿಸುವೆನು ಪಡವಿಯಳು. ಅಗ್ರಜ ಭೀಮಸೇನ ಯುದ್ಧ ಶತಸಿದ್ಧ ಹೋಗಲೇಬೇಕು. ಭೀಮಸೇನ ನಿನ್ನ ಹೃದಯದ ಅಂತರಾಳದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ. ಶಾಂತನಾಗು ಸಹೋದರ, ಶಾಂತನಾಗು. ಪಾಂಡವರ ಅಭಯದಾತನಾದ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷವನ್ನು ವಹಿಸಿದನೆಂದು ದೂತನು ಸಮಾಚಾರವನ್ನು ತಿಳಿಸಿರುವನು. ಅಲ್ಲದೆ ಅರ್ಜುನನ ಜೊತೆ ಶ್ರೀಕೃಷ್ಣ ಪರಮಾತ್ಮನ ಹಾಗನೂ ಆಗದು. ನಂತರ ಆಲೋಚಿಸೋಣ. ಶಾಂತನಾಗು ಸಹೋದರ, ಶಾಂತನಾಗು. ಪರಮಾತ್ಮ ದೇವಾ ನೀ ದಯ ತೋರು ಬಾ, ದೀನರ ದಾತ ದೇವಾ ನೀ ದಯ ತೋರು ಬಾ, ದೇವಾ ನೀ ದಯ ತೋರು ಬಾ. ಪರಮಾತ್ಮ
ನಮಸ್ಕರಿಸುವೆನು. ನಿನಗೆ ಮಂಗಳವಾಗಲಿ ಧರ್ಮನಂದನ. ಪರಮಾತ್ಮ, ಪಾಂಡುಪುತ್ರರ ಬ್ರಾಹ್ಮಣಗಳನ್ನು ಸ್ವೀಕರಿಸಿ ನಮ್ಮ ಪಕ್ಷವನ್ನು ವಹಿಸಿದೆಯ ದೇವ. ನೀವು ನಮ್ಮ ಮೇಲೆ ಇಟ್ಟಿರುವ ಪ್ರೀತಿಯು ಅಪಾರವಾದದ್ದು ವಾಸುದೇವ. ಧರ್ಮನಂದನ, ಪರಮಾತ್ಮ, ನನ್ನನ್ನು ಇಷ್ಟೊಂದು ಹೊಗಳುವ ಏಕೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದು ಹಾಗಿರಲಿ, ತಮಗೆ ಸಲ್ಲಬೇಕಾದ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವೆ? ಪರಮಾತ್ಮ, ಅಸ್ಥಿರವಾದ ರಾಜ್ಯದ ಮೇಲಿನ ಆಸೆಯಿಂದಾಗಿ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಆಗುವ ಪ್ರಯೋಜನವೇನು ದೇವ? ಅಲ್ಲದೆ ಉಭಯರು ಶಾಂತಿಯಿಂದ ಬಾಳುವುದು ಮೇಲಲ್ಲವೇ ದೇವ? ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ಧರ್ಮನಂದನ, ಸಮರವನ್ನೊಲ್ಲೆನಯ್ಯ, ಸಿರಿ ಸಂಪದದ ಪರಮಾತ್ಮ, ಸಮರವನ್ನೊಲ್ಲೆನಯ್ಯ, ಸಿರಿ ಸಂಪದದ ಆಸೆಗಾಗಿ ಮುದಹರಿ ಮಹಿಮನಾಗಿ ಪಾಪದ ಹೊರೆಯ ಧರಿಸೆನಯ್ಯ ಶಿರದಲ್ಲಿ. ಬಂಧು ಬಾಂಧವರ ರಕ್ತದಿಂದ ಅಪವಿತ್ರ ಭೂಮಾತೆಯ ಪವಿತ್ರಗೊಳಿಸಲೆಂತೋ ಮುಂದೆ ಘೋರ ಹತ್ಯೆಯ ನೀತಿಸೆ ಸಹಿಪೆನೋ ಬಿಡದೆ ತೆರಳು ಸಂದಿಗೆ ಆಪತ್ ಬಂದುವೆ, ಕರ ಮುಗಿದು ಬೇಡುವೆನು ಕೃಷ್ಣ. ಕರ ಮುಗಿದು ಬೇಡುವೆನು ಕೃಷ್ಣ. ಪರಮಾತ್ಮ, ಕಾಳಗೈವುದು ಹಸಮತವೇ ನಗೆ. ಪರಮಾತ್ಮ, ಕಾಳಗೈವುದು ಹಸಮತವೇ ನಗೆ. ಚಾಲಿಸಬೇಡನ್ನ ಬೇಡುವೆ ದೇವ. ಪರಮಾತ್ಮ, ಚಾಲಿಸಬೇಡನ್ನ ಬೇಡುವೆ ದೇವ. ಶಾಂತಿಯಿಂದಲೇ ರಾಜ್ಯವ ಪಡೆವ. ಶಾಂತಿಯಿಂದಲೇ ರಾಜವ ಪಡೆವ. ಪರಮಾತ್ಮ, ಶಾಂತಿಯಿಂದಲೇ ರಾಜವ ಪಡೆವ. ಹಲ್ಲವ ಮಾಡೆಂದು ಬೇಡುವೆ ದೇವ. ಪರಮಾತ್ಮ, ಹಂದವ ಮಾಡೆಂದು ಬೇಡುವೆ ದೇವ. ಸದನದಿಂದದುವ ಪಾಪದ ಫಲವೇಕೆ? ಪರಮಾತ್ಮ, ಸಮರದಿಂದದುವ ಪಾಪದ ಫಲವೇಕೆ? ಸದನವು ಬೇಡ ಮಗೆ ಓ ದೇವ. ಸದನವು
ಬಾಂಧವರಿಂದ ಪ್ರಜಾಕೋಟಿಯನ್ನು ಯುದ್ಧದ ಹೆಮ್ಮಾರೆಯ ಬಾಯಿಗೆ ತುತ್ತಾಗಿಸಿ ಕಲುಷಿತೆಯಾದ ಭರತ ಭೂಮಾತೆಯ ಶಿರದಲ್ಲಿ ಹೆಪ್ಪು ಕಟ್ಟಿದ ರಕ್ತದ ಕಣಗಳನ್ನು ಅದಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ. ಹೇಳು ಮುಕುಂದ ಹೇಳು, ನೀನು ನಮ್ಮ ಸಂಧಾನಿಯಾಗಿ ಹೋಗಿ ಆ ದುರ್ಯೋಧನನ ಬಳಿಗೆ ಹೋಗಿ ಮತ್ತೊಂದು ಸಾರಿ ಶಾಂತಿ ಸಂಧಾನವಾಗುವಂತೆ ಪ್ರಯತ್ನಿಸುವ ವಾಸುದೇವ. ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಗೆ ಅಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧೆಯು. ಧರ್ಮನಂದನ, ಪರಮಾತ್ಮ, ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರರ ಅಭಿಮತ? ಮುಟ್ಟಿದ ಚಂಡ ಕೌರವನ ಗುಂಡಿಗೆ ಮುಟ್ಟಿದ ಚಂಡ ಕೌರವನ ಗುಂಡಿಗೆ ಕಂಡ ಎಲಬುಗಳ ಮುಂದರತಿ ಒಳ ಚಂಡಿಗ ತಡುವ ಮಾಡಿಸುವೆ. ಕಂಡ ಎಲಬುಗಳ ತುಂಡರಿಸಿ ಒಳ ಚಂಡಿಗೌ ತಡುವ ಮಾಡಿಸುವೆ. ಬಲು ಚೂನೆಯ ಕುಲ ಏಣಿಗಳನ್ನು ತೊಳೆದಂದು ರೊಳಗೆ ತಲೆಗಳನ್ನು ನಮ್ಮಗಳ ಅಭಿಮತಕ್ಕೆ ಅಗ್ರದನ ಗಟ್ಟು ಧರ್ಮದ ಕಟ್ಟು ಹೃದಯಕಾರವಾಗಿ ಕೋಟಿಯಂತೆ ಭದ್ರವಾಗಿ ಬಳಸಿಕೊಳ್ಳಿ. ಅದನ್ನು ಭೇದಿಸಿ ಮುನ್ನೋಗಣವೆಂದರೆ ರಾತ್ರಂಬ ಪಾಶ ನಮ್ಮನ್ನು ಬಂಧಿಸಿದೆ. ಉಡಬೇಕು ಈ ನಮ್ಮ ಏಡಿ ಜನ್ಮಗಳನ್ನು. ಓ ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಂತೆಯೇ? ಅರ್ಜುನ, ಇದಕ್ಕೆ ನಿನ್ನ ಉತ್ತರ? ವಾಸುದೇವ, ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುವೆ? ಆದಿಯಿಂದಲೂ ಅಪಮಾನ ಅಪಜಯ ಅರಿಷ್ಟಗಳೇ ನಮ್ಮ ಇಷ್ಟ ದೇವಗಳಾದರು. ಆದಷ್ಟು ಬೇಗ ಅವಳನ್ನು ತೊಲಗಿಸಿ ಒಬ್ಬರನ್ನು ಪ್ರಯತ್ನ ಪಟ್ಟರೆ ಅಗ್ರಜನೆಂಬ ಮಮಕಾರದ ಪೆಟ್ಟು ನಮ್ಮನ್ನು ಒಬ್ಬರನ್ನು ಬಿಡ್ತಿಲ್ಲ. ಹೇಳಿದೆಂಬಕ್ಕೆ ಧಿಕ್ಕಾರ. ಅರ್ಜುನ, ನೀನು ಸಂಧಿಗೆ ಸಮ್ಮತಿಸಂತೆಯೇ? ಇನ್ನು ಮಹಾ ಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತಿಗೆ ತಲೆಬಾಗುವರು. ತಂಗಿ ದೃಪದಂದನೇ ನಂದಿನಿ, ಏಕಮ್ಮ ಕಿನ್ನಳಾಗಿ ನಿಂತಿರುವೆ. ನಿನ್ನ ಪತಿಗಳ ಅಭಿಪ್ರಾಯ ನಿನಗೂ ಧರ್ಮಸಮ್ಮತ ತಾನೇ? ಅದು ಹೇಗೆ ತಾನೇ ಸಮ್ಮತವಾದೀತಣ್ಣ? ಪತ್ತಿಗಾದ ಅಪಮಾನದ ಬಗ್ಗೆ ಲವಲೇಶವೂ ಪರಿಜ್ಞಾನವಿಲ್ಲದೆ ಈ ರೀತಿ ಸಂಧಿ ಸಂಧಿ ಎಂದು ಯಾಚಿಸುತ್ತಿರುವ ಈ ನನ್ನ ಪತಿಗಳ ಮಾತು ಅದು ಹೇಗೆ ತಾನೇ ನನಗೆ ಸಮ್ಮತವಾದೀತಣ್ಣ? ಜನಾರ್ದನ
ಧರ್ಮ ಎಂದು ಹಂಬಲಿಸುತ್ತ ಕೈ ಹಿಡಿದ ಧರ್ಮಪತಿಯನ್ನು ದ್ಯೂತದಲ್ಲಿ ಪಣವಾಗಿಟ್ಟು ಸೋತ ಈ ಧರ್ಮರಾಯರು ಹ, ಇವರು ನನ್ನ ಪತಿ. ನಾಚಿಕೆ ಯಾವುದಲ್ಲವೇ ನಿಮಗೆ? ಓಹೋ, ಭೀಮಸೇನ ರುದ್ರಾಂಶ ಸಂಭೂತ ಬಂಡಿ ಬಂಡಿ ಅನ್ನವನ್ನು ತಿಂದು ಆ ಭಂಡ ಬಕನನ್ನು ಕೊಂದ ಗಂಡ. ನಿಮಗೇಕೆ ಬೇಕು ಈಗ ಧಾದಂಡ? ಅದನ್ನು ಮೂಲೆಯಲ್ಲಿ ಬಿಸಿಟು ಕೈಯಲ್ಲಿ ಸೌಟನ್ನು ಹಿಡಿದು ಪಾಕಶಾಲೆಗೆ ಹೋಗಿ. ನೀವು ಸಹ ನನ್ನ ಪತಿಯೇ. ನಿಮಗೆ ನಾಚಿಕೆಯಾಗುವುದಿಲ್ಲವೇ ನಿಮಗೆ? ಓಹೋ, ಇನ್ನು ತಾವು ಅರ್ಜುನ, ಪಾರ್ಥ, ಕಿರೀಟಿ, ಗಾಂಧೀವಿ, ದಶನಾಮಾಂಕಿತ ಪರಶಿವನೊಂದಿಗೆ ಸರಿಸಮನಾಗಿ ಹೋರಾಡಿ ಪಾಶುಪತಾಸ್ತ್ರವನ್ನು ಗೆದ್ದ ಪರಮವೀರ. ನಿಮಗೇಕೆ ಬೇಕು ಆ ಪಾಶುಪತಾಸ್ತ್ರ? ಅದನ್ನು ಮೂಲೆಯಲ್ಲಿ ಬಿಸಿಟು ಕಾಲಿಗೆ ಗೆಜ್ಜೆಯನ್ನು ಕಟ್ಟಿ ನರ್ತನವನ್ನು ಮಾಡು ಹೋಗಿ. ನೀವು ಸಹ ನನ್ನ ಪತಿ. ನಿಮಗೂ ನಾಚಿಕೆಯಾಗುವುದಿಲ್ಲವೇ? ಅಣ್ಣ, ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ. ಗುರುಳಲು ಶಾಸನನು ಸೀರೆಯ ಸಿಲಿಮಾಗ, ದುರುಳಲು ಶಾಸನನು ಸೀರೆಯ ಸಿಲಿಮಾಗ, ದುರುಳನು ಶಾಸನನು ಸೀರೆಯ ಸಿಲಿಮಾಗ, ಮಾಡಿದ ಪಂಥವ ಮರೆತಿಹರೇ ನೀವು, ಮಾಡಿದ ಪಂಥವ ಮರೆತಿಹರೇ ನೀವು. ಪ್ರಾಣೇಶ್ವರ, ಪಾಂಚಾಲಿ ಛೀ! ಛೀ! ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ. ಕರ್ಣನ ಶಿರವ ಧರಿಗಿಡ ಕರ್ಣನ ಶಿರವ ಧರಿಗಿಡ ಹೂವೆಯೆಂದು, ಕರ್ಣನ ಶಿರವ ಧರಿಗಿಡ ಹೂವೆಯೆಂದು, ಕರ್ಣನ ಶಿರವ ಧರಿಗಿಡ ಹೂವೆಯೆಂದು, ಕರ್ಣನ ಶಿರವ ಧರಿಗಿಡ ಹೂವೆಯೆಂದು, ಮಾಡಿದ ಪಂಥವ ಮರೆತಿಹರೇ ನೀವು, ಮಾಡಿದ ಪಂಥವ ಮರೆತಿಹರೇ ನೀವು, ಮಾಡಿದ ಪಂಥವ ಮರೆತಿಹರೇ ನೀವು. ಛೀ! ಪ್ರಾಣೇಶ್ವರ, ದೇವಿ ಛೀ! ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ. ಅಣ್ಣ, ಇವರಾರು ನನ್ನ ಪತಿಗಳಲ್ಲವಣ್ಣ, ಇವರಾರು ನನ್ನ ಪತಿಗಳಲ್ಲ. ಇವರೆಲ್ಲರೂ ನನ್ನ ಪಾಲಿನ ಮೃತ್ಯು ಸ್ವರೂಪರು. ಪಾಂಚಾಲಿ ಅಣ್ಣ, ಸಹೋದರಿ, ನನ್ನ ಪ್ರತಿಜ್ಞೆ ನೆರವೇರಬೇಕಾದ್ರೆ ನಾನೇ ರಣರಂಗವನ್ನು ಪ್ರವೇಶ ಮಾಡುತ್ತೇನೆ. ರಣಚಂಡಿಯಂತೆ ಅವರೆಲ್ಲರನ್ನು ಸಂಹರಿಸಿ ಈ ನನ್ನ ಬಿಚ್ಚಿರುವ ಮುಡಿಯನ್ನು ನಾನೇ ಕಟ್ಟಿಸಿಕೊಳ್ಳುತ್ತೇನೆ. ಒಂದು
ವೇಳೆ ಇದು ನನ್ನಿಂದ ಸಾಧ್ಯವಾಗದ ಪಕ್ಷದಲ್ಲಿ ಅಗ್ನಿಪುತ್ರಿಯಾಗಿ ಜನಿಸಿರುವ ನಾನು ಅಗ್ನಿಗಾಹುತಿಯಾಗುತ್ತೇನಣ್ಣ, ಅಗ್ನಿಗಾಹುತಿಯಾಗುತ್ತೇನಣ್ಣ. ಈಗ ಚೆನ್ನಾಯಿತು. ಸಹಜ ರೈವರ ಅಭಿಪ್ರಾಯವೇ ಒಂದು, ಈಕೆಯ ಅಭಿಪ್ರಾಯವೇ ಒಂದು, ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆಯ ಅಭಿಪ್ರಾಯ ಈಗಾಯ್ತನಷ್ಟೇ. ಅವಳು ಹೇಳಿದ್ದನ್ನು ಕೇಳಿದೆಯಲ್ಲ ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿ ಅದರಿಂದ ಆಗುವ ಪ್ರಯೋಜನವೇನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೆ ಒಂದೂ ತಿಳಿಯದಯ್ಯ. ಹೊಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಆಲಿಸುವುದು ಪತಿಗಳಾದ ನಿಮ್ಮೆಲ್ಲರ ಕರ್ತವ್ಯವಲ್ಲವೇ? ಏಕೆ ಇನ್ನುಳಿದ 4 ಅವಳ ಪತಿಗಳಲ್ಲವೇ? ಅದನ್ನು ಅವರೇ ಬಗೆಹರಿಸಲಿ. ಈ ಭೀಮನಿಗೂ ಅದಕ್ಕೂ ಯಾವ ಸಂಬಂಧವೂ ಇಲ್ಲ. ಸಂಬಂಧವಿಲ್ಲ? ಹಬ್ಬ, ಸಂಬಂಧವಿಲ್ಲದೆಯೇ ಅಂದು ಕುರುಸಭೆಯಲ್ಲಿ ಕಂಡ ದುಶ್ಯೋಧನನ ಗುಂಡಿಗೆಯ ಬಿಸಿಲೆಕ್ಕದೆ ಮರಳಿ ಪಾಂಚಾಲಿಯ ಬಿಡುನುಡಿಯ ಕಟ್ಟುವೆ ನೆನುತೋ ಘನಗಧಾದಂಡದಿಂದ ದುರ್ಯೋಧನನ ತೊಡೆಯ ಪುಡಿಗೊಟ್ಟುವೆ ನೆನತೋ ನುಡಿದೆಯೋ ಗಂಡುಗಲಿ ನೀರಂದು ಡಂಬದಂಡಿಗಳ ನುಡಿದು ಭಾವ ಕೃಷ್ಣ ಮರೆತೆಯೋ ಹಿಡಿಂಬಾ ಮನೋಹರ ಏನಿನ್ನ ಕೋಕ ಕಂಠದ ಕರುಳಿನ ಬಿಡಿ ನೋಡಿ. ಕಣ್ಣೀರ ಕರೆಯ್ದಿರುವಲ್ಲವೇ? ಈ ನಿನ್ನ ಕಣ್ಣೀರ ಮೊದಲಾಗಿ ಹಾಗೆ ಹೆಣ್ಣಿನ ಕಣ್ಣಲ್ಲಿ ಶತ ಸಹಸ್ರ ಮಡಿಲ ಕಮ್ಮನಿಯ ತರಿಸುವೆ. ಕಾಲನೆ ಕಾಲನೆ ಗೌರವನ ಬೆಂಬಲವಾಗಿ ನಿಲ್ಲಲಿ. ಕಲಕಿ ಕುರು ಸಮುದ್ರದ ಕೊಲಕಿ ಗುರು ಸಮುದ್ರವ ಸೆಳೆದು ತೊರೆವನ. ದುರ್ಯೋಧನ ದುಶ್ಯಾಸನ ದುಷ್ಟ ಕೀಟಗಳ ಬಗೆದು ದುಶ್ಯಾಸನ ಮಾಡಲ ಪುಡಿಗಟ್ಟಿ ಪಾತಕಿಯ ದುರ್ಯೋಧನ ತೊಡೆಯ ದ್ರೌಪದ ಸುತೆ ಪಡೆದಿರು ವ್ಯತೆಯ ಕಟ್ಟಿಸುವೆ ನಿನ್ನ ಬಿಡುಬಿಡಿಯ ನರಕಮರ್ದನ ಕೇಳನ್ನಾಭಿಮತ ನಡಿಗೆ ಚದುರ ಕುಡಿಗೆ ಕುಡಿಗೆ ಬಿರಿಯಲು ಹೊತ್ತಿನ ಮತ ಸಪ್ತ ಸಾಗರು ಕರೆಯಲಿ ಹೋಗ್ಯಾಲಿ. ನೋಡ ನಡಿಗೆ ನಡಿಗೆ ಚದುರಲಿ ಈ ಭೂಮಿ ಕುಡಿಗೆ ಕುಡಿಗೆ ಬಿರಿಯಲು ಹೊತ್ತಿನ ಮತ ಸಪ್ತ ಸಾಗರು ಕರೆಯಲಿ. ಪೂರ್ವರ ಶಿರವನ್ನು ಕಡಿಯದ ಬಿಡನ, ಪೂರ್ವರ ಶಿರವನ್ನು ಕಡಿಯದ ಬಿಡಲು ತಲೆದಿಗಂತದಲ್ಲಿ ಮಳಿಗೆ ದೇವ, ತಲೆದಿಗಂತದಲ್ಲಿ ಮಳಿಗೆ ದೇವ. ಕುರುಕುಲವ ಹೊಡಿದುಡಿವೆ, ಕುರುಕುಲವ ಹೊಡಿದುಡಿವೆ. ಸುಳ್ಳ ಕೌರವರ ಪರಿಪರಿವಿದನು, ಸುಳ್ಳ ಕೌರವರ ಪರಿಪರಿವಿದನು. ನೋಡ ನಡಿಗೆ ನಡಿಗೆ ಈ ಭೂಮಿ ಕುಡಿಗೆ ಕುಡಿಗೆ ಕೆರೆಯಲಿ ವಾಸುದೇವ ದಯಮಾಡಿ ಸಂಧಿ ನಿರಾಕರಿಸಿ ಬಿಡು. ಹೌದು ಜನಾರ್ದನ, ವಿಷ ಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿದರೆ ಅದರ ವಿಷವು ಅಮೃತವಾದಿತ್ತೆ. ಮರೆತಿರೇಕೆ? ಹಿಂದೆ ನಮಗೆ ನಾನಾ ವಿಧವಾದ ಕಷ್ಟ ಕ್ಲೇಶಗಳನ್ನುಂಟು ಮಾಡಿದ ಆ ಪಾಷಾಂಡರೊಡನೆ ಸಂಧಿಯನ್ನು ಪಾಲಾಕ್ಷಣಂ ವೆಚ್ಚಿಸಿ ಪಡೆದೆನು ಪಾಶುಪತಾಸ್ತ್ರವಂ. ಪಾಲಾಕ್ಷಣಂ ವೆಚ್ಚಿಸಿ ಪಡೆದೆನು ಪಾಶುಪತಾಸ್ತ್ರವಂ. ವಿಧ ವಿಧಸ್ತ್ರ ಪ್ರಯೋಗದಿ ಗಳಿಸಿದೆ ನಾಂ ವಿಜಯವೆಂಬ ಪೆಸರ.
ಹತಗೈಯಲ್ ಅಮಿತೋತ್ಸಾಹದಿಂದಿಯ ಹರಿಗಳ ಹತಗೈಯಲ್ ಅಮಿತೋತ್ಸಾಹದಿಂದಿಯ ಅನುಗರಣಿ ಪರಿನೋಯಿಪುದು ತರವೆದಲ್ಲದಗೆ ವಾಸುದೇವ, ಮುಖ್ಯವಾಗಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಚಂದ್ರಾರ್ಕವಾಗಿ ಉಳಿಯಬೇಕೆಂದರೆ ಈ ಯುದ್ಧವು ನಡೆದೇ ತೀರಬೇಕು. ಈ ಸಂಧಿಯನ್ನು ನಿರಾಕರಿಸಲೇಬೇಕು. ಅರ್ಜುನ, ಧರ್ಮನಂದನ, ನಿನ್ನ ಸಹೋದರರು ಭಾತೃವೆ ಮಮಕಾರದಲ್ಲಿ ಸಂಧಿಗೆ ಒಪ್ಪಿಕೊಂಡರು ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆ ದಗದಗದೆ ಹತ್ತಿ ಉರಿಯಲಾರಂಭಿಸುವುದು. ಅದನ್ನು ದಮನ ಮಾಡುವ ಶಕ್ತಿ ಇಲ್ಲದೆಯೇ ಈ ರೀತಿ ತಪಸ್ಸಪಡುತ್ತಿರುವುದು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನೀನು ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ, ಕೇಶವ ನಿನ್ನಯ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗದಿಹುದು. ಪರಮಾತ್ಮ, ಕಷ್ಟಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಗೌರವ. ಪರಮಾತ್ಮ, ಪರಮಾತ್ಮ, ಕದು ಕಷ್ಟಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಗೌರವ. ವನವಾಸಗಳು ಬಳಲಿದ ನಮ್ಮನು ಕೃಷ್ಣ ಹರೇ. ವನವಾಸಗಳು ಬಳಲಿದ ನಮ್ಮನು. ವನವಾಸಗಳು ಬಳಲಿದ ನಮ್ಮನು ನರಳಿಸಿದರು ಆ ಕೌರವರು. ಪರಮಾತ್ಮ,
ನರಳಿಸಿದರು ಆ ಗೌರವನು ಅನುಜರಳು ಅನ್ಯಾಯ ಸರಿಯೇನು ದೊರೆಯೇ ಪರಮಾತ್ಮ ಅನುಜರಳು ಅನ್ಯಾಯ ಸರಿಯೇನು ದೊರೆಯೇ ಆದರಿಸಿ ಕೊರೆಯೋ ದೀನರ ದೊರೆಯೇ ಆದರಿಸಿ ಕೊರೆಯೋ ದೀನರ ದೊರೆಯೇ ಕೃಷ್ಣ ಪರಮಾತ್ಮ, ನನ್ನ ಬುದ್ಧಿಗೆ ಮಂಕು ಕವಿದಂತಿದೆ. ನನ್ನ ಸಮಸ್ತ ವಿಚಾರವನ್ನು ಅರಿತ ಮಹಾಪ್ರಭು ನೀವು. ನಿಮ್ಮ ಚಿತ್ತವಿದ್ದಂತೆ ಮಾಡು ಮುಕುಂದ. ಧರ್ಮನಂದನ, ಪರಮಾತ್ಮ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆ ಹಾರಲೇಬೇಕು. ತಂಗಿ ದೃಪದ ನರೇಂದ್ರಿಯ ಕಣ್ಣೀರ ಕಾಲುವೆ ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ಕುರುಸಬೆ. ಸಹೋದರಿ, ಅಣ್ಣ, ಅಂದು ತುಂಬಿದ ರಾಜ್ಯಸಭೆಯಲ್ಲಿ ನನ್ನ ಮಾನ ಸಂರಕ್ಷಣೆ ಮಾಡ್ರಿ. ಈಗ ಬಿಚ್ಚಿರುವ ಈ ನನ್ನ ಮುಡಿಯನ್ನು ಕಟ್ಟಿಸುವ ಭಾರವು ಕೂಡ ನಿನ್ನದೇ ಅಲ್ಲವೇ ಅಣ್ಣ? ಸಹೋದರಿ,
ಸಹೋದರಿ ಅಣ್ಣ, ಅಗ್ನಿಸುತಿ, ನೀನು ಚಿಂತಿಸಬೇಡ. ನಿನ್ನ ಚಿಂತೆಯನ್ನು ನಾನು ಪರಿಹರಿಸುವೆನು. ನಿನ್ನ ಪತಿಗಳಾದ ಸರ್ವ ಪ್ರಕಾರದಿಂದಲೂ ನಾನು ಯುದ್ಧವನ್ನೇ ಬಲಪಡಿಸಿಕೊಂಡು ಬರುವೆನು. ಆದರೆ ನಿನ್ನ ಪತಿಗಳಾದ ಭೀಮಾರ್ಜುನರನ್ನು ತಿದ್ದಿಕೊಳ್ಳುವ ಭಾರವು ನಿನ್ನದು. ನಾನಿನ್ನು ಬರಲೇ ಸಹೋದರಿ. ಹಾಗೆ ಆಗಲಿ.